ಕರ್ನಾಟಕ ಸರ್ಕಾರದ ವತಿಯಿಂದ ಬೆಂಗಳೂರು ನಾಡಶಿಲ್ಪಿ ಕೆಂಪೇಗೌಡರ ಕಂಚಿನ ಪ್ರತಿಮೆ ಅನಾವರಣಕ್ಕಾಗಿ ರಾಜ್ಯದೆಲ್ಲೆಡೆಗಳಿಂದ ಮಣ್ಣು ಸಂಗ್ರಹಿಸುವ ರಥಯಾತ್ರೆ ನವೆಂಬರ್ 7 ಶುಕ್ರವಾರ ಉಳ್ಳಾಲ ತಾಲೂಕಿಗೆ ಆಗಮಿಸಲಿದ್ದು ವಿವಿಧ ಪಂಚಾಯತ್ಗಳ ಪದಾಧಿಕಾರಿಗಳು ಸ್ವಾಗತಕ್ಕೆ ಸಜ್ಜಾಗಿದ್ದಾರೆ ಬೆಳಗ್ಗೆ 10 ಗಂಟೆಗೆ ರಥ ಹೊರಡಲಿದ್ದು ಸಜಿಪ ಕುರ್ನಾಡು ಇರಾ ಪಂಚಾಯತ್ಗಳ ಪ್ರತಿನಿಧಿಗಳು ಮುಡಿಪಿನಲ್ಲಿ ಒಟ್ಟು ಸೇರಲಿದ್ದಾರೆ ನಂತರ ಪಜಿರು ಬೆಳ್ಮ ಬಳಿಕ ಉಳ್ಳಾಲದಲ್ಲಿ ಸಮಾಪನಗೊಳ್ಳಲಿದೆ ಎಂದು ಮಂಗಳೂರು ಶಾಸಕ ಯುಟಿ ಕಾದರ್ ಮಾಧ್ಯಮ ಹೇಳಿಕೆಯಲ್ಲಿ ತಿಳಿಸಿದ್ದಾರೆ ಕರ್ನಾಟಕ ರಾಜ್ಯದ ಅಭಿವೃದ್ಧಿಗೆ ಪೂರಕವಾಗಿ ಬೆಂಗಳೂರನ್ನು ಮಾದರಿ ನಗರ ನಿರ್ಮಾಣ ಮಾಡಲಿಕ್ಕೆ ಕೆಂಪೇಗೌಡರ ಕೊಡುಗೆ ಅಪಾರ ಇದೆ ಅದು ಕ್ಯೋತು ಬೆಂಗಳೂರು ಕೆರೆಗಳ ಒಂದು ಗ್ರಾಮವಾಗಿದ್ದರೆ ಬೆಂಗಳೂರನ್ನು ಸ್ವಚ್ಛತೆಗೆ ಮಹತ್ವ ಕೊಟ್ಟಿದ್ದರೆ ಅವತ್ತು ಕೆಂಪೇಗೌಡರ ಕಾಲದಲ್ಲಿ ಅದಕ್ಕೆ ಬೇರೆ ಬೇರೆ ರೀತಿಯ ದೂರದರ್ಶಿತ್ವದ ಯೋಜನೆ ಹಮ್ಮಿಕೊಂಡದ್ದು ಪ್ರಮುಖವಾದ ಕಾರಣ ಈ ಸಂದರ್ಭದಲ್ಲಿ ಕೆಂಪೇಗೌಡರ ಆ ವ್ಯಕ್ತಿತ್ವ ಮತ್ತು ಅವರ ಆಡಳಿತ ಸಂಬಂಧದಲ್ಲಿ ಕೊಟ್ಟಂತ ಹಲವು ಕೊಡುಗೆಗಳು ಸಮಾಜ ಸರ್ವ ಜನರಿಗೆ ಕೂಡ ಮತ್ತು ಯುವ ಪೀಳಿಗೆ ಮತ್ತು ವಿದ್ಯಾರ್ಥಿಗಳ ಪರಿಚಯ ಆಗಬೇಕು ಉದ್ದೇಶದಿಂದ ಕೆಂಪೇಗೌಡರ ಕಂಚಿನ ಪ್ರತಿಮೆಯನ್ನು ನಿರ್ಮಾಣ ಮಾಡಲು ತೀರ್ಮಾನಿಸಲಾಗಿದೆ ಇದು ಕೆಂಪೇಗೌಡರ ಇಡೀ ಕರ್ನಾಟಕ ರಾಜ್ಯದ ಹೆಮ್ಮೆ ಎಂಬ ಆ ಒಂದು ಯೋಜನೆ ಇಟ್ಟುಕೊಂಡು ಪ್ರತಿಮೆ ಆ ಸಂದರ್ಭದಲ್ಲಿ ಕರ ರಾಜ್ಯದ ಉದ್ದಗಲಕ್ಕೂ ಪ್ರತಿಯೊಂದು ತಾಲೂಕಿನಿಂದಲೂ ಕೂಡ ಒಂದು ಹೊಳಿ ಮಣ್ಣನ್ನು ಬಹುಶಃ ತೆಕೊಂಡು ಹೋಗುವಂಥ ಪರಂಪರೆ ಮತ್ತು ಸಂಸ್ಕೃತಿಯ ಒಂದು ಕಾರ್ಯಕ್ರಮವನ್ನು ಇಟ್ಟುಕೊಳ್ಳಲಾಗಿದೆ ಅದಕ್ಕಾಗಿ ನಮ್ಮ ತಾಲೂಕಿನ 5 ಗ್ರಾಮ ಪಂಚಾಯತಿನಲ್ಲಿ ಕೆಂಪೇಗೌಡರ ಆ ರಥ ಏನಿದೆ ಚಾಲನೆ ಆಗಿದೆ ಜಿಲ್ಲೆಯಲ್ಲಿ ಅದೇ ಕೂರ್ ನಮ್ಮ ಜಿಲ್ಲೆ ನಮ್ಮ ತಾಲೂಕಿನ ಕ್ಷೇತ್ರದ ಕುರ್ನಾಡಿನಲ್ಲಿ ಪ್ರಾರಂಭವಾಗಿ ಅಲ್ಲಿಂದ ಪಜ್ಜೂರು ಗ್ರಾಮ ಪಂಚಾಯತ್ ತದನಂತರ ಕೊಣಾಜ ಗ್ರಾಮ ಪಂಚಾಯತ್ ತದನಂತರ ಬೆಲ್ಮ ಪಂಚಾಯತ್ ಮುನ್ನೂರು ಪಂಚಾಯತ್ ಹಾಗೂ ಉಳ್ಳಾ ನಗರಸಭೆಯಲ್ಲಿರುವಂಥ ಅಬ್ಬಕ್ಕ ರಾಣಿಗೆ ಇವತ್ತು ಮಾಲಾರ್ಪಣೆ ಮಾಡುವ ಮೂಲಕ ಸಮರೋಪ ನಮ್ಮ ಕ್ಷೇತ್ರ ತಾಲೂಕಿನ ಉಳ್ಳಾಲ ತಾಲೂಕಿನ ಸಮರೋಪ ಹಮ್ಮಿಕೊಳ್ಳಲಾಗಿದೆ ಅದಕ್ಕಾಗಿ ಇವತ್ತು ಇಯೋ ಮತ್ತು ಎಲ್ಲ ಅಧಿಕಾರಿಗಳು ಗ್ರಾಮ ಅಧ್ಯಕ್ಷರುಗಳು ಮತ್ತು ಅಧಿಕಾರಿ ವರ್ಗದ ಸದಸ್ಯರು ಚರ್ಚೆ ಮಾಡಿ ಇದನ್ನು ಶಿಸ್ತುಬದ್ಧವಾಗಿ ಒಂದು ಪಾವಿತ್ರತೆಯ ಮತ್ತು ಅತ್ಯಂತ ಒಂದು ಸಂತೋಷ ಸಂಭ್ರಮವಾಗಿ ಪರಿವರ್ತಿಸಲು ಎಲ್ಲ ರೀತಿಯ ಸಹಕಾರವನ್ನು ಕೊಟ್ಟು ಸೂಚಿಸಲಾಗಿದೆ ನಮಗೆ ವಿಶ್ವಾಸ ಇದೆ ಗ್ರಾಮ ಪಂಚಾಯತ್ ಸದಸ್ಯರು ಅಧ್ಯಕ್ಷರು ಅಧಿಕಾರಿ ವರ್ಗದ ಮೂರವರೆಲ್ಲ ಸೇರಿಕೊಂಡು ಈ ಕಾರ್ಯ ಬಹಳ ಚಂದವಾಗಿ ಅಂತೇಳಿ ಎಲ್ಲರೂ ಸಹಕರಿಸಬೇಕಲ್ಲ ಹೇಳಿಕೆ ನಾನು ಬಯಸ್ತೇನೆ ವಿವಿಧ ಪಂಚಾಯತ್ ಪ್ರತಿನಿಧಿಗಳು ಸಭೆಯಲ್ಲಿ ಹಾಜರಿದ್ದರು ಸಲಹೆ ಸೂಚನೆಗಳನ್ನಿತ್ತರು ಇಒ ರಾಜಣ್ಣ ಸೇರಿದಂತೆ ಪಂಚಾಯತ್ ಅಧ್ಯಕ್ಷರು ಉಪಾಧ್ಯಕ್ಷರು ಹಾಜರಿದ್ದರು